ಕುಮಾರಸ್ವಾಮಿಯವರ ಮಾನಸಿಕ ಸ್ಥಿತಿ ತಪ್ಪಿದೆ ಅನ್ಸುತ್ತೆ. ತಲೆಬುಡ ಇಲ್ಲದ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ ಅಂತ ಹೇಳಿ ಹೆಚ್ಡಿ ಕುಮಾರಸ್ವಾಮಿಯವರ ಹೇಳಿಕೆಗೆ ಅರವಿಂದ ಬೆಲ್ಲ ಟಾಂಗನ ಕೊಟ್ಟಿದ್ದಾರೆ. ದೇವೇಗೌಡರ ಮಗ ಮಹಾ ಮುತ್ಸದ್ದಿ ರಾಜಕಾರಣಿ ಜೆಡಿಎಸ್ ನಾಯಕರೇ ಅವರ ವಿರುದ್ಧ ಬಂಡೆದಿದ್ದಾರೆ. ಅದಕ್ಕೆ ಏನು ಮಾತನಾಡಬೇಕು ಅನ್ನೋದೇ ಅವರಿಗೆ ಗೊತ್ತಾಗ್ತಾ ಇಲ್ಲ. ಈ ಮಾತು ಗೌಡರ ಕುಟುಂಬಕ್ಕೆ ಗೌರವ ತರುವಂತದ್ದಲ್ಲ. ಅವರ ವಿಚಾರ ಎಷ್ಟು ಕೆಳಮಟ್ಟಕ್ಕಿದೆ ಅನ್ನೋದನ್ನ ತೋರಿಸಿದ್ದಾರೆ ಅಂತ ಹೇಳಿ ಧಾರವಾಡದಲ್ಲಿ ಬಿಜೆಪಿ ಶಾಸಕ ಅರವಿಂದ ಬೆಲ್ಲದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುಮಾರಸ್ವಾಮಿಯವರು ಒಂದು ವೇಳೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಮುಂದೆ ಪ್ರಹ್ಲಾದ್ ಜೋಶಿ ಬ್ರಾಹ್ಮಣ ಸಮುದಾಯದ ಪ್ರಹ್ಲಾದ್ ಜೋಶಿ ಅವರನ್ನ ಸಿಎಂ ಮಾಡ್ತಾರೆ, 8 ಜನ ಡಿಸಿಎಂ ಗಳನ್ನು ಮಾಡ್ತಾರೆ. ಈ ಬಗ್ಗೆ ಆರ್ಎಸ್ಎಸ್ ನಲ್ಲಿ ನಿರ್ಧಾರ ಆಗಿದೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹೇಳಿಕೆಗೆ ಸದ್ಯ ಬಿಜೆಪಿ ಇಂದ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಫ್ರೀಡಂ ಆಪಲ್ ಕಲ್ತು ಡ್ರ್ಯಾಗನ್ ಫ್ರೂಟ್ ಬೆಳಿತಿದ್ದೀರಾ? ಹಾಗಾದ್ರೆ ನಿಮ್ಮ ಡ್ರ್ಯಾಗನ್ ಫ್ರೂಟ್ ಅನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ನನಗೆ ಒಂದು ಮಾಹಿತಿ, ಇವತ್ತು ಅವರು ನಿನ್ನೆ ದಿನ ಬಾಯಿ ತೆಗೆದಿರ್ತಕ್ಕಂಥದ್ದು ನಮ್ಮ ಪಕ್ಷದ ಬಗ್ಗೆ, ಪಂಚರತ್ನದಲ್ಲ ನವಗ್ರಹ ಇಡಬೇಕಾಗಿತ್ತು ಹೆಸರು ಅಂತ ಹೇಳಿದ್ದಾರೆ. ನಮ್ಮ ಕುಟುಂಬದ ಬಗ್ಗೆ ಟೀಕೆಯನ್ನು ಮಾಡಿದ್ದಾರೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರನ್ನ ಮುಂದಿನ ಚುನಾವಣೆ ನಂತರ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥದ್ದು ಆರ್ಎಸ್ಎಸ್ನಲ್ಲಿ ಹುನ್ನಾರ ಪ್ರಾರಂಭ ಆಗಿದೆ. ಅದಕ್ಕೆ ಕಾರಣ ಪ್ರಹ್ಲಾದ್ ಜೋಶಿ ಅವರು ನಮ್ಮ ದಕ್ಷಿಣ ಕರ್ನಾಟಕದ ಬ್ರಾಹ್ಮಣರಿದ್ದಾರಲ್ಲ, ಆ ಸಂಸ್ಕೃತಿಯ ಬ್ರಾಹ್ಮಣರಲ್ಲ ಅವರು. ಆ ಬ್ರಾಹ್ಮಣ ವೃತ್ತಿಯಲ್ಲೂ ಬ್ರಾಹ್ಮಣರ ಸಂಸ್ಕಾರದಲ್ಲೂ 2-3 ಥರ ಇದ್ದಾವೆ. ಇವರು ಯಾವ ಶೃಂಗೇರಿ ಮಠದ ವೀರ ಶೃಂಗೇರಿ ಮಠದ ಒಂದು ಪೇಶಾವರ ಗ್ರೂಪ್ನವರು. ಪೇಶವೆಗಳು ಶೃಂಗೇರಿಯ ಮಠವನ್ನು ಒಡೆದಂತರಿದ್ದಾರೆ, ಅಲ್ಲಿಯ ದೇವರ ವಿಗ್ರಹವನ್ನು. ಆ ಒಂದು ವರ್ಗಕ್ಕೆ ಸೇರಿದಂಥವ್ರು ಇವರು, ಮಹಾತ್ಮ ಗಾಂಧೀಜಿ ಅವರನ್ನು ಕೊಂದಂಥ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಇವರು. ಇವರು ನಮ್ಮ ಹಳೆ ಕರ್ನಾಟಕದ ಬ್ರಾಹ್ಮಣರಲ್ಲ. ಅವರನ್ನು ಮುಂದಿನ ಮುಖ್ಯಮಂತ್ರಿ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಆರ್ಎಸ್ಎಸ್ನಲ್ಲಿ ತೀರ್ಮಾನಗಳೇನಾಗಿದೆ, ಅದರಿಂದ ಈಗ ನಿನ್ನೆಯಿಂದ ನಮ್ಮ ಮೇಲೆ ಏನು ಪ್ರಾರಂಭ ಮಾಡಿದ್ದಾರೆ ಗದಾ ಪ್ರಹಾರ. ಅವತ್ತು ನಮ್ಮ ಶೃಂಗೇರಿ ಮಠವನ್ನು ಧ್ವಂಸ ಮಾಡಿದಂಥ ಇದೆಂಥದ್ದು ದೇಶಸ್ಥ ಬ್ರಾಹ್ಮಣರು ಅಂತ ಇದ್ದಾರಲ್ಲ, ಆ ವರ್ಗಕ್ಕೆ ಸೇರಿದವರವರು. ನಮ್ಮ ಕಡೆ ಬ್ರಾಹ್ಮಣರು ಸರ್ವೇ ಜನೋ ಸುಖಿನೋ ಭವಂತು ಅಂತಾರೆ. ನಮ್ಮ ಹಳೆ ಕರ್ನಾಟಕದ ಭಾಗದ ನಮ್ಮ ಬ್ರಾಹ್ಮಣ ಸಮಾಜ ಸರ್ವೇ ಜನೋ ಸುಖಿನೋ ಭವಂತು ಅಂತಕ್ಕಂಥ ಹೇಳೋರು. ಇವರೇನಿದ್ದಾರೆ, ಇವರು ನಮ್ಮ ಭಾಗದ ಬ್ರಾಹ್ಮಣರಲ್ಲ. ಇವರು ಇವರು ಮಹಾರಾಷ್ಟ್ರ ಭಾಗದ ಪೇಶ್ವೆಗಳೇನಿದ್ರು ಆ ವಂಶಕ್ಕೆ ಸೇರಿದಂಥವ್ರು ಇವರು. ಅವರಿಗೆ ಅವರು ಈ ರೀತಿಯ ಬೇಜವಾಬ್ದಾರಿಯ ತಳಬುಡ ಇಲ್ಲಂತ ಹೇಳಿಕೆ ಕೊಟ್ಟಿರೋದು ಅವ್ರಿಗೇನೋ ಮಾನಸಿಕ ಸ್ಥಿತಿ ಅವ್ರದ್ದನ್ನು ತಪ್ಪೈತನಂತೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಈಗ ಬರಲಿರೋ ಚುನಾವಣೆಯಲ್ಲಿ ಅವ್ರ ಪಕ್ಷದಿಂದ ಎಲ್ಲ ಜನ ಓಡಿ ಹೊಂಟಾರ, ಅವ್ರ ಪಕ್ಷದ ನಾಯಕರು ಅವ್ರ ವಿರುದ್ಧ ಬಂಡೆದ್ದಾರ. ಅವರಿಗೆ ಹಾಗಾಗಿ ಏನು ಮಾಡಬೇಕು ಏನು ಮಾತಾಡಬೇಕಂತ ತಿಳಿದ ಈ ರೀತಿಯ ಹೇಳಿಕೆಯನ್ನು ಕೊಡೋದು ಭಾಳ ದುರಾದೃಷ್ಟಕರ ವಿಚಾರ. ಮೋದಿ ಸರ್ಕಾರದಲ್ಲಿ ಅವರು ಯಾರು ಯಾವುದೇ ರೀತಿ ಜಾತಿ ಪಂಥ ನೋಡ್ದ, ಯಾರು ಯೋಗ್ಯರದಾರ ಅವ್ರಿಗೆ ಮುಖ್ಯಮಂತ್ರಿ ಮಾಡುವಂಥ ಕೆಲಸ ಮೋದಿ ಸರ್ಕಾರ ಮಾಡೈತಿ. ಮೋದಿಯವ್ರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ಮಾಡೈತಂತೆ ಇಡೀ ದೇಶಕ್ಕೆ ಇವತ್ತು ಗೊತ್ತಿರುವಂಥ ವಿಚಾರ. ಹಾಗಾಗಿ ಈ ರೀತಿಯ ಕ್ಷುಲ್ಲಕ ರಾಜಕಾರಣ, ಈ ರೀತಿಯ ಜಾತಿ ಹೆಸರಿಕೆ ತೆಗೆದುಕೊಂಡು ರಾಜಕಾರಣ ಮಾಡೋದು ಗೌಡರ ಕುಟುಂಬಕ್ಕೆ ಗೌರವ ತರುವಂಥ ವಿಷಯ ಅಲ್ಲ. ಕುಮಾರಸ್ವಾಮಿಯವರು ಈ ಸ್ಟೇಟ್ಮೆಂಟ್ ಮೂಲಕ ಕೇವಲ ಕುಮಾರಸ್ವಾಮಿಯವರಿಗೆ ಮಾತ್ರ ಕಳಂಕನ ತೊಗೊಂಬಂದಿಲ್ಲ, ಅವರು ದೇವೇಗೌಡರಿಗೂ ಅವ್ರ ರೇವಣ್ಣ ಅವ್ರ ಕುಟುಂಬಕ್ಕೂ ಕೂಡ ಕಳಂಕನ ತೊಗೊಂಬಂದಿದ್ದಾರೆ. ನಾನು ಅಂದ್ಕೊಂಡೇನಿ ಶ್ರೀ HD ದೇವೇಗೌಡ ಅವರು, ರೇವಣ್ಣ ಅವರು, ಅವ್ರ ಕುಟುಂಬದ ಉಳಿದವರೆಲ್ಲರೂ, ಅವ್ರ ಕುಟುಂಬದವ್ರು ಯಾಕಂತಂದ್ರೆ ಅವ್ರ ಕುಟುಂಬ ಅಂದ್ರೆ ಅವ್ರ ಪಕ್ಷ, ಹಾಗಾಗಿ ಅವ್ರ ಪಕ್ಷದವ್ರ ನಾತಿಲ್ಲ, ನಾನು ಅವ್ರ ಕುಟುಂಬದವ್ರ ನಾತೇನೆ. ಅವ್ರ ಕುಟುಂಬದವರೆಲ್ಲರೂ ಈ ಕುಮಾರಸ್ವಾಮಿಯವರ ಹೇಳಿಕೆಯನ್ನು ಖಂಡಿಸ್ತಾರ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕಂದರೆ ಇದ್ರ ಮೂಲಕ ಅವರು ತಮ್ಮ ವಿಚಾರ ಎಷ್ಟು ಕೆಳಮಟ್ಟದೈತೆ ಅಂತ ತೋರಿಸಿದ್ದಾರೆ.